ನಮಸ್ಕಾರ, ಎಲ್ಲರಿಗೂ ವೈಶಾಲಿ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಈಗ ಎಲ್ಲ ಕಡೆಯಲ್ಲಿಯೂ ಶೀತ, ನೆಗಡಿ, ಕೆಮ್ಮು ಎಲ್ಲನೂ ಇದೆ. ಹಾಗಾಗಿ ಅದಕ್ಕಾಗಿ ಒಂದು ಸುಲಭವಾದ ಮನೆಮದ್ದನ್ನು ನೋಡೋಣ. ಇದು ಕೆಮ್ಮಿಗೂ ತುಂಬ ಒಳ್ಳೆಯದು, ನೆಗಡಿಗೂ ಶೀತಕ್ಕೂ ತುಂಬ ಒಳ್ಳೆಯದಾಗುತ್ತೆ. ಬನ್ನಿ ಅದನ್ನು ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ ಬಳಸಿದ ವಸ್ತುಗಳು ಎಲ್ಲರ ಮನೆಯಲ್ಲಿ ಸಾಮಾನ್ಯವಾಗಿ ಇರುವಂತಹ ವಸ್ತುಗಳೇನೆ. ಹಾಗಾಗಿ ಇದನ್ನು ಸುಲಭವಾಗಿ ಮಾಡಿ ಕುಡಿದುಕೊಳ್ಬೋದು. ನಾನಿಲ್ಲಿ ಅರ್ಧ ಟೀ ಸ್ಪೂನ್ನಷ್ಟು ಕಾಳು ಮೆಣಸನ್ನು ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ಈ ಥರ ಪುಡಿ ಮಾಡಿ ಇಟ್ಕೊಳ್ಬೇಕು. ಇಷ್ಟು ಪುಡಿ ಆದರೆ ಸಾಕು, ಕೋರ್ಸಾಗಿ. ಇದನ್ನು ಸೈಡಲ್ಲಿಡೋಣ. ಇನ್ನು 2 ಏಲಕ್ಕಿಯನ್ನು ಸಿಪ್ಪೆ ತೆಗೆದು ಅದನ್ನು ಕೂಡ ಚೆನ್ನಾಗಿ ಜಜ್ಜಿ ಪುಡಿ ಮಾಡಿ ಇಟ್ಕೊಳ್ಳೋಣ. ಅರ್ಧ ಇಂಚು ಹಸಿ ಶುಂಠಿಯನ್ನು ತಗೊಂಡು ಅದನ್ನು ಈ ಥರ ಚೆನ್ನಾಗಿ ಜಜ್ಜಿ ಇಟ್ಕೊಳ್ಬೇಕು. ಈಗ ಒಂದು ಪಾತ್ರೆಗೆ 2 ಗ್ಲಾಸಿನಷ್ಟು ನೀರನ್ನು ಹಾಕಿಕೊಂಡು ಪುಡಿ ಮಾಡಿ ಇಟ್ಟ ಕಾಳು ಮೆಣಸಿನ ಹುಡಿ, ಏಲಕ್ಕಿ ಹುಡಿ ಹಾಗೂ ಶುಂಠಿ ಜಜ್ಜಿದ್ದನ್ನು ಕೂಡ ಸೇರಿಸ್ಕೊಳ್ಳೋಣ. ನಾನಿಲ್ಲಿ 1/4 ಕಪ್ಪಿನಷ್ಟು ಜೋನಿ ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಬೆಲ್ಲನ ಪುಡಿ ಮಾಡಿ ಕೂಡ ಸೇರಿಸ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನು ಇದನ್ನು ಮೀಡಿಯಂ ಫ್ಲೇಮಿನಲ್ಲಿ ಚೆನ್ನಾಗಿ ಕುದಿಯಲು ಬಿಡಬೇಕು. ಒಂದು 10 ನಿಮಿಷ ಚೆನ್ನಾಗಿ ಕುದೀಲಿ. ಆವಾಗ ಶುಂಠಿ ಕಾಳು ಮೆಣಸು ಎಲ್ಲ ಚೆನ್ನಾಗಿ ರಸ ಬಿಟ್ಕೊಳ್ಳುತ್ತೆ. ಫ್ಲೇಮ್ ಆಫ್ ಮಾಡಿ ಗ್ಲಾಸಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದನ್ನು ಇವಾಗ ಬೇಕಾದರೆ ಸೋಸಿ ಕೂಡ ಹಾಕಿಕೊಳ್ಬೋದು. ಈ ಥರ ಹಾಕಿಕೊಂಡ್ರೆ ತುಂಬ ಚೆನ್ನಾಗಿ ಜಗಿಯೋದಕ್ಕೆ ಸಿಗುತ್ತೆ. ಕೆಮ್ಮಿಗೆ ತುಂಬ ಚೆನ್ನಾಗಾಗುತ್ತೆ. ಇದರ ಮೇಲಿನಿಂದ 1/4 ಚಮಚದಷ್ಟು ನಿಂಬೆ ರಸ ಕೂಡ ಹಾಕಿಕೊಳ್ಳೋಣ. ಈಗ ಕೆಮ್ಮು, ಶೀತ, ನೆಗಡಿ, ಕಫಕ್ಕೆ ರಾಮಬಾಣವಾದ ಪಾನಕ ಸಿದ್ಧವಾಯಿತು. ಬಿಸಿ ಬಿಸಿಯಾಗಿ ಕುಡಿಯಿರಿ. ದಿನಕ್ಕೆ 2 ಸಲ ಖಂಡಿತವಾಗಿ ಕುಡಿಬೋದು. ಎಲ್ಲರೂ ತಪ್ಪದೆ ಇದನ್ನು ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರೂ ಬೇಗನೆ ಆರೋಗ್ಯವಂತರಾಗೋಣ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟವಾಯಿತಂತ ಭಾವಿಸ್ತೇನೆ. ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇರುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗುತ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು.